ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಮೊದಲಿಗೆ ಕಪ್ಪೆ ಆರ್ಯಭಟನ ಶಿಲಾಶಾಸನ ನೋಡುವ, ಅದಾದ ಮೇಲೆ ಬಾದಾಮಿಯ ಕೋಟೆ ನೋಡುವ. ಕನ್ನಡದ ಪ್ರಾಚೀನ ಸಾಹಿತ್ಯದ ಬಗ್ಗೆ ಮಾತನಾಡುವಾಗ ನಾವು ಕನ್ನಡ ನಾಡಿನ ಶಿಲಾಶಾಸನದ ಮೊರೆ ಹೋಗಬೇಕಾಗುತ್ತದೆ. ಏಕೆಂದರೆ ಆ ಕಲ್ಲಿನ ಮೇಲೆ ಕೊರೆದ ಕನ್ನಡದ ಬರವಣಿಗೆಯೇ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯ ಪ್ರಾಚೀನತೆ ದೊರಕುವ ಸಾಕ್ಷಿ. ಇದೇ ಕಪ್ಪೆ ಆರ್ಯಭಟನ ಶಿಲಾಶಾಸನ. ಕರ್ನಾಟಕದಲ್ಲಿ 25,000ಕ್ಕೂ ಹೆಚ್ಚು ಶಾಸನಗಳು ದೊರಕಿದೆ. ಶಾಸನಗಳನ್ನು ಮುಖ್ಯವಾಗಿ ದಾನಶಾಸನಗಳು, ವೀರಕಲ್ಲುಗಳು, ಮಾಸ್ತಿಕಲ್ಲುಗಳು, ನಿಗದಿ ಕಲ್ಲುಗಳು, ರಾಜಶಾಸನ ಕಲ್ಲುಗಳು ಎಂದು ವಿಂಗಡಿಸಬಹುದು. ಅವುಗಳಲ್ಲಿ ವೀರನೊಬ್ಬನ ಶೌರ್ಯದ ಗುಣಗಾನ ಮಾಡುವ ಶಿಲಾಶಾಸನವೇ ವೀರಗಲ್ಲು. ಕಪ್ಪೆ ಆರ್ಯಭಟನ ಬಾದಾಮಿ ಶಾಸನ ನೋಡಿದಿರಲ್ಲ, ಇನ್ನು ನಾವು ಬಾದಾಮಿಯ ಕೋಟೆ ನೋಡಲಿಕ್ಕೆ ಹೋಗುವ. ಇದೇ ಬಾದಾಮಿಯ ಕೋಟೆ. ಇದರಲ್ಲಿ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಎರಡೂ ಕಡೆ ಪ್ರಾಕೃತಿಕವಾಗಿಯೇ ಗೋಡೆಗಳಿದೆ, ಅಂದರೆ ಕಲ್ಲುಗಳಿವೆ. ಅದರ ಮಧ್ಯದಲ್ಲಿ ದಾರಿ ಇದೆ, ಅದನ್ನೆಲ್ಲ ನೋಡಿ. ಕೋಟೆಯ ಒಳಭಾಗವೆಲ್ಲ ತುಂಬ ಕ್ಲೀನ್ ಇದೆ. ಇದು ಶಿವಗಣ ದೇವಾಲಯ. ಇಲ್ಲಿಂದ ಬಾದಾಮಿ ಪೇಟೆ ನೋಡಿ ಎಷ್ಟು ಚೆಂದಾಗಿದೆ ನೋಡಿ. ಇಲ್ಲೊಂದು ಪಿರಂಗಿ ನೋಡ್ಬೋದು ನೋಡಿ. ಇಲ್ಲಿ ಎದುರಿನ ಬೆಟ್ಟವೇ ನಿನ್ನೆ ತೋರಿಸಿದ ಗುಹಾ ದೇವಾಲಯಗಳು. ಅದರ ಕೆಳಗೆ ಇರುವ ಕೆರೆ ನೋಡ್ಬೋದು. ಅಲ್ಲೊಂದು ದೇವಸ್ಥಾನ ಕಂಡಾಗಿದೆ ನೋಡಿ, ಅಲ್ಲಿ ಹೋಗ್ಲಿಕ್ಕಿದೆ. ಇದು ಒಂದು ದೇವಸ್ಥಾನ. ಅಲ್ಲಿಗೆ ಕೋಟೆ ಒಳಗಿಂದ ಮೇಲೆ ಹೋಗಬೇಕು, ಅಲ್ಲಿ ಹೋಗಿ ತೋರಿಸ್ತೇನೆ. ಇದು ಈ ಶಿವಾಲಯದ ಒಳಭಾಗ. ಇಲ್ಲೊಂದು ರಹಸ್ಯ ಕೋಣೆ ಇದೆ, ಹೋಗಿ ನೋಡಿ ಬರುವ.
ಇದೊಂದು ವೀಕ್ಷಣಾ ಗೋಪುರ. ಇದರ ಒಳಭಾಗದಿಂದ ನೋಡುವಂಥ ದೃಶ್ಯ ನೋಡಿ. ಇಲ್ಲಿ ಕಿಟಕಿಗಳೆಲ್ಲ ಇದೆ. ಪ್ರತಿಯೊಂದು ಕಿಟಕಿಗಳ ಮೂಲಕ ಯಾವ ರೀತಿ ಬಾದಾಮಿ ನೋಡ್ಬೋದು ಅಂತ ತೋರಿಸ್ತೇನೆ. ಅದೇ ರೀತಿ ಒಂದು ಧ್ವಜಸ್ತಂಭ ಇದೆ. ಬಲಬದಿ ಇರುವ ಒಂದು ಕಿಟಕಿಯಿಂದ ನೋಟ ನೋಡಿ. ಇದು ಬಾದಾಮಿಯ ಬಲಬದಿಯ ಭಾಗ ತೋರ್ತದೆ. ಒಂದು ಸೈಡಲ್ಲಿ ಕೋಟೆ ತೋರ್ತದೆ. ಇದು ಮತ್ತೊಂದು ಕಿಟಕಿಯಿಂದ ನೋಡುವ ನೋಟ. ಇಲ್ಲಿ ಬಾದಾಮಿಯ ಒಂದು ಫುಲ್ ವ್ಯೂಸ್ ಇಲ್ಲೇ ತೋರ್ತದೆ. ಬಾದಾಮಿ ಹೆಚ್ಚು ಕಡಿಮೆ ಎಲ್ಲ ಇಲ್ಲಿಂದ ನೋಡ್ಬೋದು ನೋಡಿ. ಇನ್ನೊಂದು ವೀಕ್ಷಣಾ ಕಿಟಕಿಯಿಂದ ಬಾದಾಮಿಯ ಲೆಫ್ಟ್ ಸೈಡ್ನ ಇದ್ದ ಭಾಗ ಫುಲ್ ತೋರ್ತದೆ. ಈ ಕಿಟಕಿಯಿಂದ ಬಾದಾಮಿಯ ಲೆಫ್ಟ್ ಸೈಡ್ನ ಭಾಗ ತೋರ್ತದೆ. ಅದೇ ರೀತಿ ಗುಹಾ ದೇವಾಲಯ ತೋರ್ತದೆ. ಈ ಕಿಟಕಿಯಿಂದ ಕೋಟೆ ಮೇಲ್ಭಾಗ ತೋರ್ತದೆ ಅಷ್ಟೇ. ಇನ್ನು ಕೋಟೆ ಮೇಲ್ಭಾಗಕ್ಕೆ ಹೋಗುವ. ಆ ಕಾಲದಲ್ಲಿ ಸಿಮೆಂಟೆಲ್ಲ ಇಲ್ಲದೆ ನೋಡಿ ಎಷ್ಟು ಗಟ್ಟಿಮುಟ್ಟಾಗಿ ಕಟ್ಟಿದ್ದಾರೆ ನೋಡಿ. ಈಗಲೂ ಎಷ್ಟೋ ವರ್ಷಗಳಾದರೂ ಅದೇ ರೀತಿ ಇದೆ ನೋಡಿ. ಇಲ್ಲೊಂದು ಗೆಸ್ಟ್ ರೂಮ್ ಕಂಡಾಗಿದೆ, ಹೋಗಿ ನೋಡುವ ಏನಂತೇಳಿ. ನಾವೀಗ ಕೋಟೆಯ ಮೇಲ್ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಏನೆಲ್ಲ ಇದೆ ನೋಡುವ. ಆಚೆ ಸೈಡ್ ಮುಂದುಗಡೆ ಒಂದು ದೇವಸ್ಥಾನವಿದೆ, ಅದನ್ನು ಹೋಗಿ ನೋಡುವ. ಇಷ್ಟು ಗುಡ್ಡದ ಮೇಲೆ ನೋಡಿ ನೀರು ನಿಂತ್ಕೊಂಡಿದೆ ನೋಡಿ. ಇಲ್ಲೂ ನೀರಿದೆ ನೋಡಿ. ಇದು ಕೋಟೆಯ ಮೇಲಿರುವ ದೇವಸ್ಥಾನ. ಕೋಟೆಯ ಮೇಲಿಂದ ನೋಡುವ ನೋಟ ನೋಡಿ. ಆ
ಆ ಮರ ನೋಡ್ತೇವಲ್ಲ, ಅಲ್ಲೊಂದು ದರ್ಗಾ ಇದೆ, ಅಲ್ಲಿಗೆ ಹೋಗುವ. ಮತ್ತೆ ದೇವಸ್ಥಾನ ಒಂದ್ಸಲ ಸುತ್ತಿ ಬರುವ, ಏನೆಲ್ಲ ಕಲಾಕೃತಿಗಳೆಲ್ಲ ಇದೆ ನೋಡುವ. ದೇವಸ್ಥಾನದ ಒಳಭಾಗ ಒಂದ್ಸಲ ನೋಡುವ. ದೇವಸ್ಥಾನದ ಹೊರಬದಿಯಿಂದ ಒಂದು ಸುತ್ತು ನೋಡಿ ಬರುವ. ಮುಂದಿನ ವಿಡಿಯೋದಲ್ಲಿ ಪಟ್ಟದಕಲ್ಲು, ಐಹೊಳೆ, ಕೂಡಲ ಸಂಗಮ, ಆಲಮಟ್ಟಿ ನೋಡ್ಬೋದು. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟವಾಗಿದರೆ ಡಿಸ್ಲೈಕ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದವರು ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನಲ್.